ಅವನಂತ ಬಲವಂತನಾದರೆ ಬರೀ ಬುದ್ಧಿ ಸುಮ್ಮನೆ ಕರಿಕಿರಿ ಅವನ ಬೇಗನೆ ಅಪ್ಪಯ್ಯ ಅವೋ ತನಯ ಭಕ್ತಿ ನಂಬಿಹನು ನಾನು, ಶಕ್ತಿ ನಂಬಿಹವು ನೀನು. ಪ್ರೇಮದಲ್ಲಿ ನಾ ಕರೆವೆ, ದ್ವೇಷದಲ್ಲಿ ನೀ ಕರೆವೆ. ದೇವರೆಂದು ನಾನುವೆ, ವೈರಿ ಎಂದು ನೀನುವೆ. ಸಹಜವಾಗಿ ನುಡಿವರ ಪುತ್ರ ಅವರಿವರೆಂಬುದೇ ಆ ಸರ್ವೋತ್ತಮಿಯಾದ ವಾರಿಜಾಕ್ಷನು. ರಕ್ತದ ನರನಾಡಿಗಳಲ್ಲಿ, ಅಣು ರೇಣು ತುರ ಕಾಷ್ಟಗಳಲ್ಲಿ, ಸಕಲ ಚರಾಚರ ಜೀವಿಗಳಲ್ಲಿ ಹೊಂದಿದೆ. ಅವನಿಲ್ಲದೆ ಸ್ಥಳವೇ ಇಲ್ಲ. ಇಬ್ಬರಲು ಆರಿಯು ತುಂಬಿರುವನು. ಕರೆದರೆ ನನ್ನಾಣೆ ತಾ ಓಡಿ ಬರುವನು. ಅಪ್ಪಯ್ಯ ಪುತ್ರ, ಅಂತ ಭಗವಂತನನ್ನು ನಾವು ದ್ವೇಷಿಸಿದರೆ ಈ ಪರದಲ್ಲಿ ನಮಗೆ ಮುಕ್ತಿ ಸಾಧಿಸುವುದಂತೆ ಜನಕ. ಶಿರಬಾಗಿ ಬೇಡುವೆ ನೀ ನಿನ್ನ ಬಾಲಕ. ಈ ಕಡುಪಾಪಿಯೇ ಅಪ್ಪಯ್ಯನೇ, ಆಡಿಗಾಡಿಗೆ ನುಡಿಯ ತುರಸೇಳುವನ ನಿನ್ನ ನಾಲಿಗೆಯನ್ನು ಆಡಿಯು ಕಂಡ ವೈರಿ ನಮಗೆ ನುಡನ ಹಣೆ ಬೇಡುವನ ನಾಡಿನಗೆ. ನಾ ಕಾಲಿಟ್ಟರೆ ನಡುಗುದು ಭೂಮಿ, ನಾ ತಲೆ ಎತ್ತಿದರೆ ನಡುಗುದು ಮಾನು, ನಾ ಕೈ ಇತ್ತಿದರೆ ಈ ಸೃಷ್ಟಿಯೇ ಹೊರಗಾಗುವುದು. ಎಲ್ಲ ಈ ಕನ್ನಡ ಅಪ್ಪಯ್ಯನೇ, ಸೃಷ್ಟಿಕರ್ತ ಚತುರ್ಮುಖನೇ ಎನ್ನಾತಿಗೆ ಬದ್ಧನಾಗಿ ಹೊತ್ತಿರುವಾಗ ಇಂಥ ವೀರ ಪ್ರಚಂಡನ ಮುಂದೆ ಆ ಹರಿ ಎಂಬ ಪಾಷಾಂಡಿಯ ನಾಮವನ್ನು ಕೊಂಡಾಡಿದ್ಯಾ? ಎಲ್ಲ ಈ ಮೂಢ ಬಾಲಕನೇ. ಅಪ್ಪಯ್ಯನೇ, ನಾನು ವೈಕುಂಠಕ್ಕೆ ತಾಳಿಯನ್ನಿಟ್ಟರೆ ವೈಕುಂಠ ಹೋಗ್ಬಿಟ್ಟು ಚಿರಾಚಿರ ಅಡಗಿಕೊಳ್ಳುವನು. ನಾನು ಕ್ಷೀರ ಸಾಗರಕ್ಕೆ ದಾಳಿಯನ್ನಿಟ್ಟರೆ ವೈಕುಂಠ ಹೋಗ್ಬಿಟ್ಟು ಕ್ಷೀರೋದ್ಯೋಗ ಅಡಗಿಕೊಳ್ಳುವನು. ಅವನೇ ಯಾವ ಮಹಾಶಿವನನ್ನು ಎನ್ನ ಮುಂದೆ ಚೆಂಬ ಕೊಚ್ಚಿಕೊಳ್ಳುತ್ತಿವೆ. ಎಲ್ಲ ಈ ಭ್ರಷ್ಟನೇ, ಅವನ ಯಾವ ಮಹಾಶಿವರನು ಎನ್ನ ಮುಂದೆ ಚೆಂಬ ಕೊಚ್ಚಿಕೊಳ್ಳಬೇಡ. ಆ ನಿನ್ನ ಕಬಡ್ಡಿ ಮಾಯಾವಿ ಹರಿಯನ್ನು ಹಿಂದಿದ್ದನು ಅವನ ರಣಭೂಮಿಯಲ್ಲಿ ಶಿರೋಂ ಕೈತು ದೈತ್ಯಾಮಿಕಿ ಆರಂಭ ಮಾಡಿ ಹಾಕಿಬಿಡುವೆ. ಎಲ್ಲ ಈ ಕಂದನೆ ಎನ್ನಂ ಕಂಡು ಮುಕ್ಕೋಟೆ ಸೆರೆ ನಡುಗುವಾಗ ಎಂತ ಸರುಕುಲ ವೀರ ಪರಾಕ್ರಮ ಕರಂ ಬಿಡಿದು ಹೋರಾಡೋ ಗುಂಡಿ ಆ ನಿನ್ನ ಕಬಡ್ಡಿ ಹಾರಿಗೆ ಉಂಟೆ. ಆ ಯಕೋಚಿ ಅಂದಿವೇಶಧಾರಿಯಾದ ಆರಿಗೆ ಎಂತ ವೀರಾದಿ ವೀರನ ಕರಂ ಬಿಡಿದು ಹೋರಾಡೋ ಗುಂಡಿಗೂ ಅವನಿಗುಂಟೆ. ಅವು ಕಂದನೆ, ಎನ್ನಂತ ವೀರಾದಿ ವೀರನು ಈ ತ್ರಿಭುವನಗಳಲ್ಲಿ ಬಾರಿಲ್ಲ. ಅವನಂತ ಬಲವಂತನಾದರೆ ಬರೀ ಅಳಸ ಬುದ್ಧಿಶನರೇ ಹಿತಕ್ಕೆ ತರುವನಂತಾಗಲೇ. ಚೆನ್ನಾಗಿ ಹೇಳು. ಆಕಾಶವೇ ವದನ, ಸೂರ್ಯಚಂದ್ರರೇ ನಯನ, ಗ್ರಹತಾರೆಗಳೇ ಅವನ ಆಭರಣವು, ಗುಡುಗು ಸಿಡುಲೆ ನಗು, ಬ್ರಹ್ಮಾಂಡವೇ ಗಣವು, ಪಾತಾಳದಲ್ಲಿರುವುದು ಹರಿಚರಣವು, ಪಾತಾಳದಲ್ಲಿರುವುದು ಹರಿಚರಣವು. ಹರಿಚರಣ ಪಾತಾಳದಲ್ಲಿರುವುದು ಹರಿಚರಣವಲ್ಲ. ಆ ನಿನ್ನ ಹೇಳಿಯೋ ತಂದೆ, ಪುತ್ರ, ಹರಿ ನಿಂದೆ ತರವಲ್ಲ, ಹರಿಯು ವೈರಿಯಲ್ಲ. ಈ ಜಗತ್ತೆಂಬ ನಾಟಕ ಈ ಲೋಕ ಕಲ್ಯಾಣ ಮಾಡುವನು. ಚೆನ್ನಾಗಿ ತಿಳಿದು ನೋಡು ಮಂಡಲಾಧೀಶ. ಉಗುರು ನರಸಿಂಹ ಬಾಬಾ ಕರ್ಕ ಬಾಬಾ ದಿವ್ಯ ಪ್ರಭಾವ ಮೋಕ್ಷಂ ಕೊಟ್ಟು ಜಗದ್ರಕ್ಷಕ. ಮಾನವ
ಕೋಟಿಯನ್ನು ರಕ್ಷಿಸುವ ಭಕ್ತ ರಕ್ಷಿಕ ಮಹಾನ್ ಮಹಿಮನು ಮುಂಭಾಗದೊಳ್ಳಿಂತು ರಂಭ ತೆರಿವಿನಂತೆ ಕಟಿಬಾಗಿ ಎಲ್ಲ ಮಾತನ್ನಾಡಿಸುವ ದೇವ ನಾವುದಾರಂದರೆ ಯುದ್ಧ ಮಾಡುವನ ಪರಾಕ್ರಮಿ ರಣರಂಗದಲ್ಲಿ ತಿಳಿಯುವುದು, ದಾನ ಮಾಡುವನ ಪರಾಕ್ರಮಿ ಬರಗಾಲದಲ್ಲಿ ತಿಳಿಯುವುದು, ಮದುವೆಯಾದವನ ಪರಾಕ್ರಮಿ 4 ಮಂದಿ ಹೆಣ್ಣು ಮಕ್ಕಳಾದ ಮೇಲೆ ಅವರಿಗೆ ಮದುವೆ ಮಾಡಲು ತಿಳಿಯುವುದು, ನನ್ನ ಪರಾಕ್ರಮಿ ಬೆಳಗ ಮುಂಜಾನೆ ಪಾತ್ರ ಬಂದಾಗ ತಿಳಿಯುವುದು, ನನ್ನನ್ನು ಸಾರಥಿ ಎನ್ನುತ್ತಾರ ದೇವ ಹೇಳಬೇಕು ತಮ್ಮ ನಾಮಾಂಕಿತ ಸಾರಥಿ ನಾವುದಾರಂದರೆ ಸಕ್ಕಿಲೆಂದಿರ್ಪರಕ್ಕಸರನ್ನ ಒಕ್ಕಲಿಯರ ಪಕ್ಕ ಎಲವನ್ನು ಮುರಿದು ಕಂಡ ಮಾಂಸಗಳನ್ನು ತೆಗೆದು ದೆಟ್ಟಿಗೆ ಒಯ್ಯುವುದೀರ ಸರದೆ ಎನ್ನೈ ಹಸ್ತದೋಳು ವೀರಾಜಿಸುವ ಈ ಕೋದಂಡದಿಂದ ಪುಂಡದಾನವರ ಮಂಡೆಯಂ ಕಂಡ್ರಿಸಿ ಪ್ರಚಂಡದಿಂದ ಮೆರುವೆ ಸರದೆ ದುರ್ಜನರನ್ನ ಶಿಕ್ಷಿಸಿ ಸಜ್ಜನರನ್ನ ರಕ್ಷಿಸಿ ದೈತ್ಯ ಮುತ್ತಾದುಗಳಿಗೆ ಮುತ್ತವನ್ನು ಒದಗಿಸಿ ಅಭಯಾಸ್ತ್ರಗಳನ್ನು ಕೊಡುವೆ ಸರದೆ ಮಚ್ಚ ಅವತಾರ ಗೈದು ಹಯಗ್ರವೆಂಬ ಕೋರ್ಮದ ಸಮುದ್ರದಲ್ಲಿ ಮುನಿಗಿ ಹೋಗದನ್ನ ಮಂದಾರ ಬರಲು ಎತ್ತಿನಂತರು ಸರದೆ ಹಿರಣ್ಯಾಕ್ಷಂ ಕೊಂದು ಭೂದೇವಿಯನ್ನು ರಕ್ಷಿಸಿದನು. ಈ ಭುವನ ತೋಳು ಒಟ್ಟಿನ ರಾಕ್ಷಸನ ಸಮವಂ ಸಂಹರಿಸಿ ಈ ಭೂಮಿಗೆ ಭಾರವಂ ಗಳಿಯಲ ಬಂದ ವೀರ ಉಗ್ರ ನರಸಿಂಹ ಸ್ವಾಮಿ ಸರದೇವ ಈ ಸುಂದರವಾದ ಸಭೆಗೆ ಬಂದ ಕಾರಣವೇನು ದೇವ ದಿವ್ಯ ಪ್ರಭಾವ ಸರದೆ ನವರತ್ನ ತೇಜ ದಿವ್ಯ ಪ್ರಭಾವದಿಂದ ಮಜ್ಜೂರ ಹೈಡರ್ಯ ಮರಕತೆ ಮಾಣಿಕ್ಯ ಪುಷ್ಪರಾಗ ಮುತ್ತಿನ ಮಣಿಗಳಿಂದ ಕೂಡಿದ ಈ ಸಭಾ ಸಂತಾನಕ್ಕೆ ಒಂದು ತಾತ್ಪರ್ಯ ಹೌದು ದೇವ ಸರದೆ ದೊರೆಯ ದುರ್ಜನರನ್ನು ನಿರ್ಕರಿಸಿ ನನ್ನನ್ನು ನಂಬಿದ ಭಕ್ತರನ್ನು ಎಡಬಿಡದು ಪರಿಪಾಲಿಸುವುದಕ್ಕಾಗಿ ಈ ರಂಗಮಂಟಪಕ್ಕೆ ಬೆಳೆದು ಕಂಡಿಯ ಸರದೆ ಈ ಪೀಠವನ್ನು ಅಲಂಕರಿಸಿದ ಜಾಗೃತಿ ಸರದೆ ಇದು ಅಲ್ಲದೆ ಎನ್ನ ಭಕ್ತನಾದ ಪ್ರಹ್ಲಾದ ನಮ್ದೈತನಾದಿರಣ ಕಶಿಪನ ಸಮರ್ಥಿ ಭೂಮಿಗೆ ಬಾರವಂ ಕಳಿಯಲ ಬಂದ ಈರ ಉಗ್ರ ನರಸಿಂಹನ ಅವತಾರ ಕೈದು ಆದ ಕಾರಣ ಈರಣ ನಗರಕ್ಕೆ ಚೂಟಿ ನರತವನ್ನು ಬಿಡುವುದು ನಲ್ಲೇರ ಸೀರೆ ಮುಟ್ಟು ಕಾಲಿಗೆ ಕಿರುಗಚ್ಚನ್ ತೊಟ್ಟು ಅಡಿಗೆ ಕುಂಕುಮದ ಬಟ್ಟನ್ನಿಟ್ಟು ಪಟ್ಟು ಪಿತಾಂಬರ ಮುಟ್ಟು ನಾಟ್ಯ ಬೈವ ಎನ್ನಯ ಕರತೋಡ್ ಮೆರುವ ನಿಶಿಷ್ಟಾಕ್ಷರಂ ಕಂಡು ದಕ್ಷ ಕನ್ನೇಶ್ವರರ ನೀನೇ ಪರಮೇಶ್ವರನೆಂದು ಎಲ್ಲ ಪಾದವನ್ನು ಈ ಜಗತ್ತಿಯಲ್ಲ ನಾನೇ ಸರ್ವಾತ್ಮ ನನ್ನಂತ ವೀರಾದಿ ವೀರನ ಈ ತ್ರಿಭುವನಗಳಲ್ಲಿ ದಾರಿರೋರು ಜನನ ಮರಗಳನ್ನು ಕೆತ್ತ ಈ ಕಶ್ಯಪ ಬ್ರಹ್ಮನ ಕುಮಾರ ಎಲ್ಲ ಈ ಪೋರ ಅಡಿ ಎನ್ನುವುದರಿಂದ ಮೂರ್ಖತನದ ಭ್ರಮೆ ಎನ್ನಂತ ವೀರಾದಿ ವೀರನು ಈ ತ್ರಿಭುವನಗಳಲ್ಲಿ ದಾರಿರೋರು ಈ ಜಗತ್ತಿಯಲ್ಲ ನಾನೇ ತಂದೆ ಕೇಳಿಯ ಮೂಡ ಜನಕ ಬಾಲಕ ಹುಟ್ಟು ಸಾವು ಇಲ್ಲದವನು ಜಗದೀಶ್ವರ, ಆದಿ ಅಂತ್ಯ ಇಲ್ಲದವನು ಲೋಕೇಶ್ವರ, ಸಕಲ ಜೀವಿಗಳಿಗೂ ಒಬ್ಬನಾಗಿರುವನು ಆ ಪರಮೇಶ್ವರ. ಆ ನಾರಾಯಣ್ ಎಂದರೆ ನಿತ್ಯ ಸತ್ಯ. ನಾನು ಎಂಬುದು ಅಹಂಕಾರ, ನನ್ನದು ಎಂಬುದು ಅವಿವೇಕ, ನನ್ನಿಂದಲೇ ಎಂಬುದು ದುರಂಕಾರ. ಈ ಲೋಕಕ್ಕೆ ಅವನೊಬ್ಬನೇ ತಂದೆ, ಅವನೇ ಶ್ರೀಮನ್ ನಾರಾಯಣ. ತಂದೆ, ಬಾವು ಬಲವಾಗಲಿ ಆಯುಧವೇ ಆಗಲಿ ಆಪತ್ಕಾಲದಲ್ಲಿ ತಪ್ಪಿಸುವುದಿಲ್ಲ. ನಾವೆಲ್ಲ ಅವನ ಸೇವಕರು, ಅವನ ಸಂಕಲ್ಪದಂತೆ ನಡೆಯಬೇಕು. ಅವನು ನಮ್ಮನ್ನು ಆರಿಸುವ ಸೂತ್ರಾಧಾರ. ಇಂಥ ಆಯಾ ಮನ್ವಂತರಗಳಲ್ಲಿ ಮಣ್ಣುಗಳಿಗೂ ಇಂದ್ರರಿಗೂ ನೇಮಕನಾಗಿ ಈ ಲೋಕ ಕಲ್ಯಾಣ ಮಾಡುವನು.
ಋಷಿ ರೂಪದಿಂದ ಜ್ಞಾನೋಪದೇಶ ಮಾಡುವನು, ಮರಿಚದಿ ರೂಪದಿಂದ ಸೃಷ್ಟಿ ಕಾರ್ಯ ಮಾಡುವನು, ಕಾಲದಿ ರೂಪದಿಂದ ದುಷ್ಟರನ್ನು ನಿಗ್ರಹಿಸುವನು. ಇದೇ ಚೆನ್ನಾಗಿ ತಿಳಿದು ನೋಡು ಮಂಡಲಾಧೀಶ. ಯಾವ ನಮ್ಮ ಬದಲಾವಣೆ ಈ ಭೂಮಿ ಅಲ್ಲಿರುವನು ತಂದೆ, ಈ ಅರಮನೆಯಲ್ಲಿರುವನೇ, ಅಲ್ಲಿರುವನು ತಂದೆ, ಈ ನನ್ನಲ್ಲಿರುವನ, ತಂದೆ, ನಿನ್ನಲ್ಲಿರುವನ, ನಿನ್ನಲ್ಲಿದ್ದರೆ ಇರಬಹುದು, ನನ್ನಲ್ಲಿ ಮಾತ್ರ ಇಲ್ಲ. ನಿನ್ನ ಅರಿವು ಈ ಕಂಬದಲ್ಲಿರುವನ, ಅಲ್ಲಿರುವನು ತಂದೆ, ಈ ಕಂಬದಲ್ಲಿರುವನ, ಅಲ್ಲಿರುವನು ತಂದೆ, ಹಾಗಾದರೆ ಈ ಕಂಬದಲ್ಲಿರುವನೆ, ಅಲ್ಲಿರುವನು ತಂದೆ, ಹಾಗಾದರೆ ಈ ಕಂಬದ ಈ ಕಲೆಯಿಂದ ಕಂಬವನ್ನು ಹೊಡೆಯುವನ್ನು ನೋಡುವಾಗ ಶಾಲ ಕುರ್ತವೆ ಹಾಗೇನು ಚೆನ್ನಾಗಿ ಮಾಡಲ್ಲ. ದೇವ ದೇವತರನ್ನು ಗೆದ್ದರೆಂದು ಅಹಂಕಾರದಿಂದ ಎನ್ನೋಳು ವೀರ ಪೌರುಷಂ ತೋರಿ ಬಂದರೆ ನಿನ್ನ ಹೃದಯಮ್ಮ ಬೇಸಿ ಗರ್ಭ ಇಬ್ಬಾಗ ಮಾಡಿ ದುರ್ಬಲರಾದ ದುರ್ಜನರ ಸಡ ಪಡೆದು ಹಸರ ಕುಲಕ್ಕೆ ನಾಶಪಡಿಸಿ ಈ ಭೂವಂತಿ ಸಂತೋಷ ಪಡಿಸಿದಕ್ಕಾಗಿ ವೀರ ಉಗ್ರ ನರಸಿಂಹನಾಗಿ ಬಂದರೆ ಮೂಡ ಬಂದೋದಿಗೆ ಪ್ರಹ್ಲಾದ ಕುಮಾರನೇ, ಇವನೇನೋ ಅರಿಯೋ? ಹೌದು ತಂದೆ. ಇಲ್ಲ ಈ ಕನ್ನನೇ ಅಪ್ಪಯ್ಯನೇ, ಎಲ್ಲ ಹೆಜ್ಜೆ ಸಪ್ಪರ ಕೇಳಿ ಓಡಿ ಹೋದ ರಣೆಯಾಡಿಯೋ ತಾನಾಗೆ ತಾನು ಎಲ್ಲದರಿಗೆ ಬರಬೇಕಾದರೆ ನನಗೆ ಇಷ್ಟು ದಿನದ ಮೇಲೆ ಪೂರ್ಣ ಪ್ರಾಪ್ತವಾಯಿತು. ನೀನು ಎನ್ನ ಮಗನಾಗಿ ಹುಟ್ಟಿದಕ್ಕೆ ನಿನ್ನ ಜನ್ಮ ಸಾರ್ಥಕವಾಯಿತು. ಅವು ಕಂದ ಅಪ್ಪಯ್ಯ, ಇವ ನಮ್ಮ ಈಗಲೇ ಕೊಂದು ನನ್ನ ಅನುಜನ ಆತ್ಮಕ್ಕೆ ಶಾಂತಿ ಪಡಿಸುವ ಪ್ರಹ್ಲಾದ ಕುಮಾರನೇ, ಇವನನ್ನು ಕೊಂದು ಬಿಡುವುದು ನೋಡಬೇಕೇ. ಎಲೆ ಈರಣ್ಣನೆಂಬ ಕಾರಣ ನನ್ನ ಕೈ ಓಳು ಉಳಿದಲೆ ನಿನ್ನಯ್ಯ ಪ್ರಾಣ, ಎಲ್ಲ ಕೈ ಒಳಗೆ ನಿನ್ನ ಪ್ರಾಣ ಸರ್ವತ ಉಳಿದಲ್ಲ. ಬಂದ ನೀನ್ಯಾವ ಮಹಾದುರ ನಾನಿನ ಕರಳಿಗೆ ಹಾಕುವ ಯಮ ಪಾಶದ ಗಾಣ ತೋರು ಎನ್ನು ನಿನ್ನಯ್ಯ ಪ್ರಾಣ ನಾನೇ ಪ್ರವೀಣ. ಮಾತನಾದೇರನೆಂಬ ಮರ್ಕಟವೇ ಹುಡುಗಿನ ಮಂಕತಲವೇ ಬಿಡದಿದ್ದರೆ ಮಾಡಿದ ಚಂಡ ಎಲ್ಲ ಹೊರದಿದ್ದವ ಮಾಡಲೇ ಬಂದ ಈ ರಣರಂಗದಲ್ಲಿ ಚಂಡ ಬಿಡುವೆ ನಿನ್ನ ಪುಲ್ಲಲೋಚನ ನಾನು ಶೇಷಸೇನ ಬಂಡ ತೆಗೆಯುವನು ನೋಡಿ ನಿನ್ನ ಶಿರವನ್ನ ನಿನ್ನೇನಾಗಲೇ ಬಂಡ ಎಲ್ಲ ಈ ಭ್ರಷ್ಟ ಅದವ ಹಸ್ತದಿಬ್ಬ ಅಲಕರನ್ನ ಭ್ರಷ್ಟರು ಎಲ್ಲ ಪಟ್ಟಣದ ಭ್ರಷ್ಟರಾಗಿ ಇಷ್ಟನೇ ಮತ್ತು ಸೇರಿಸ್ತಾ ಇದ್ದವರು ಎಲ್ಲ ಈ ಕಬಡ್ಡಿಯೇ ನಿನ್ನ ಶರೀರವನ್ನು ಚೀರಬೇಕೆಂದು ನಿನ್ನ ರಕ್ತವನ್ನು ಕುಡಿಯಬೇಕೆಂದು ಎನ್ನ ಕೊರಗಾಗಲು ಶಿಷ್ಟಾಚವು ಹೇಗೆ ಕುಡಿಯುತ್ತಿರುವುದು ನೋಡಿದಾರು. ಸ್ವಲ್ಪ ಸಾಲ ತೋರಿಸಲೇ ಬಂಡ ಈ ಬಣ್ಣ ನಿನಗೆ ಜೀವದಾನವನ್ನು ನೀಡುವ ನಿನ್ನ ಎಲ್ಲರ ಮನೆಯಲ್ಲಿ ಕಿಂಕರಂತೆ ಸೇವೆಗೆ ಸೇರಿಕೊಂಡು ನನಗೆ ದಾಸನಾಗಿ ಸಂತೋಷದಿಂದಿರು. ಇಲ್ಲವಾಯಿತೆಂದರೆ ನಿನ್ನ ದೇವಂಶೀಲ ಸಾವಿರೋಡಿ ಮಾಡಿ 10 ಕಾಯಿಗಳಿಗೂ ಕಿಬಿಡುವ ಪಾಮರು ಸೇರಿಸಿಬಿಡುವ. ಎಲ್ಲಿ ಮತನಾದ ತಾನ್ನವ ತೈಕಿವೆ ನಿನ್ನಯ ಶಿರವ ಇಂದಿಗೆ ತೀರುವೋತು ನಿನ್ನ ಎರಡುವ ಇನ್ನೇನಾಗೋದಲ್ಲ ಈ ಬಂಡ. ಈ ಕುಂಬಿನ ದೋಳ ಕಡೆ ಕಾಣಿಸುವ ನಿನ್ನಯ ನಾಮವ ನನ್ನ ಪಾದಕ್ಕೆ ಬಿದ್ದು ಶರಣಾಗತನಾಗಿದೆ. ನಿನ್ನೆಯ ಜೀವವ ಓ ಎಂದ ಬಾಯಿ ಒಡೆದು ಒಡೆದು ಉದುರಿಸುವ
ಯಾವ ಬಲ್ಲದವನ ಈ ಚಂಡ ನನ್ನಯ ಹೆಸರು ಎತ್ರ ಮಾತ್ರ ಖ್ಯಾತರದ ವಂಶವಾಗದ ಬಾಬರ ಎಲ್ಲ ಈ ನರಸಿಂಹನೆಂಬ ಬಂಡ ನಮ್ಮ ಕೋಣ ನೀನಾವ ಮಹಾಬಲವಂತನ ನೀನು ಅಂತ ಬಲವಂತನಾದರೆ ಮೋಹಿನೆಂತೆವ ಎಲೈ ಬಂಡ ಮೋಹಿನಿ ಅಂತೇವ ಸೀರೆಯ ಮುಟ್ಟ ತಕತ್ತೈ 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 ಎಂದ ನಾಟ್ಯಂಗೈದು ಸುರರಿಗೆ ಅಮೃತಂ ಕೊಟ್ಟು ಹಸರಿಗೆ ವಿಷಂ ಕೊಟ್ಟ ಭ್ರಷ್ಟ ನೀನು ಎಣ್ಣಾಗಿ ಕರದಾವಳೆಯನ್ನು ತೊಟ್ಟು ಚರತಾರೆ ಸೀರಿಯಂ ತೊಟ್ಟು ಎಲ್ಲ ವೀರಾದಿ ವೀರನಾದ ಬಸವಾಸುರನನ್ನು ಕೊಂದಿ ಸಾಧ್ಯ ಕೊಂದ್ರೆ ಬಂಡ ಎಲೈ ಭ್ರಷ್ಟ ಅದಮ್ಮ ಅಂದಿಯಾಗಿ ಒಂದು ವೀರಾದಿ ವೀರನಾದ ಮೂರು ಲೋಕಕ್ಕೆ ಗಂಡನಾಗಿ ಮರೆಯುವ ನನ್ನ ತಮ್ಮನಾದ ವೀರ ಹಿರಣ್ಯಾಕ್ಷನನ್ನು ಕೊಂದಿ ಅದಮ್ಮ ಎನ್ನೆದುರಿಗೆ ಈಗ ಶಿವಕ್ಕೆ ಶಿವನಾಗಿ ಬಂದಿರುವಿಯ ಸಾಧ್ಯವಾಗಿ ಬಂದರೆ ಬಂಡ ನಿನ್ನ ದೇವಂಶೀಲ ಸಾವಿರ ಓಡ ಮಾಡಿ ಎನ್ನ ಪಾದರಕ್ಷಕೆಯನ್ನ ಮಾಡಿಕೊಳ್ಳೋಣ ಲಕ್ಷಲ್ಲ ಎಲೆ ಕರ್ಪುರದಮ್ಮ ಈ ಮೇದಿನೋಳ ನಾನೇ ಪರಕ್ರಮ ಒಂದ ಮನದೋಳ ಮನಸ್ಸು ಮಾಡಿರುವೆಯ ಸಹಜವಾಗಿ ಮಾಡಿರುವ ನೈಷಂಡ ಎಲೆ ಅದಮ್ಮ ನಿನ್ನಂತ ಅದಮನ 66 ಕೋಟಿ ದೈತ್ಯರು ಒಂದು ಗೋಡಿ ಏಕಾಕಾಲದಲ್ಲಿ ಎನ್ನು ಹೊಳೆಯುತ್ತಕ್ಕೆ ಬಂದರೆ ಈ ಗಂಧಗುಳಿಯ ಗ್ರಂಥರಸ ಕುಂದಬಾರ ಏನೇ ಮಂದಮತಿ ಬುದ್ಧಿ ನಿಂದೆಯ ನುಡಿದರೆ ಚಂದದಿಂದ ಪೇಳುವೆ ನನಗೆ ಒಂದರಂಗೈಲಿ ನಿನಗೆ ಬಂದಿರಲು ಒಂದರವಂ ಪಾರು ಮಾಡಿ ಕ್ಯಾಸರ ಪಾಮರ ಪಂಥವಂ ತೊಟ್ಟರೆ ನಿನ್ನ ಈ ಹಸುರ ಕುಲ ವೈರ್ಯಾದ ಮುರಾರಿ ಬಂದ ಕಪಟ ನಾಟಕ ಸೂತ್ರಧಾರಿ ನೀನು ಹಲವು ವೇಷಗಳನ್ನು ಧರಿಸಿ ನಮ್ಮ ಹಸುರ ಕುಲದ ವೀರರನ್ನು ಮೋಸದಿಂದ ಕೊಂದಿರುವೆ ಸಾಧ್ಯವಾಗಿ ಕೊಂದ್ರಲೇ ಬಂಡ ಬಂಡ ಅದಮ್ಮ ನಿನ್ನ ಮಾಯಾಜಾಲನು ಈ ನನ್ನ ಕಷ್ಟಪಡ ಮುಂದೆ ಎಳ್ಳಿ ನತ್ತಾದರೂ ಸಾರುವುದಿಲ್ಲ ಕನ್ಯಾ ಬಾಮರ ಸೇರಿಸುವುದು ಎಲೆ ಮೂಟ ಇದಿಗೆ ನುಡಿಯದಿರು ಎನ್ನಂ ಏಡಿ ಎಂದು ನುಡಿದರೆ ಮಾಡುವುದನ್ನ ರೈಸಂಡ ಎನ್ನ ಗುಂಡಿಗೆ ಬನ್ನಿ ನೇನ ಕಂಡಿಯ ಸಹಜವಾಗಿ ಕಂಡಿರಲ್ಲ ರೈಯದಮ ಲೇ ಪುಂಡರಕ್ಕಸ ರೈ ಬಂಡರ ಆರಳ ಖುಷಿಯ ನುಡಿಯ ನಾಲಿಗಂ ಪಿಡು ಸರ್ರನ ಶಿಳೆ ಮಪ್ಪು ಮನಸಿದೆ ನಮ್ಮ ಸೂರರಂತಂದು ನಿನ್ನ ಬಂಧನಲ್ಲೇ ಅಡಿಗಿಸಿಕೊಂಡಿರುವೆ ಸಹಜವಾಗಿ ಅಡಿಗಿಸಿಕೊಂಡಿರಲ್ಲ ರೈಸಂಡ ನಿನಗೆ ಇಂದಿಗೆ ಅಂತ್ಯಕಾಲ ಸಂಭವಿಸಿತು ನಿನ್ನ ಶಿರವಂ ಕಟ್ಟದ ವೈಕುಂಠದ ಮಹಾದಾನ ಬಾಗಿಲು ಕಟ್ಟದ ಹೋದರೆ ಉಗ್ರ ನರಸಿಂಹನ ಅವತಾರ ಯಾತಕ್ಕೆರೆ ಭ್ರಷ್ಟ ಇಲ್ಲಿ ಈ ದಾಮೋದರ ನಮ್ಮ ಸುರಪಾದರ ಅಸಲ ಬಂದ್ರ ನಿನಗೆ ಏತಕ್ಕೆ ಯುದ್ಧದ ಆಯಾಸ ಯಾತಕ್ಕೆ ಯುದ್ಧದ ಹೆಸರೇ ಬಂಡ ಸಮರವಂದರೆ ಸೀರೆನ್ನಿಟ್ಟು ನಟನೆ ಮಾಡುವ ಬಂಡ ಈ ಕಬಡ್ಡಿಯ ಅದಮ್ಮ ಗಂಡುಗಲುಗಳನ್ನ ಯುದ್ಧ ಮಾಡಬೇಕಾದರೆ ಯಾಜಗುಂಡಿಗೆ ಬರ ಗಟ್ಟಿಯಾಗಬೇಕು ನಿನ್ನಂತೆ ಹಾವನ್ನು ಮಾರಿ ಮಾಡಿಕೊಂಡು ಅಡಗಿಕೊಳ್ಳುವ ನಿನ್ನಂತ ಷಂಡರೊಡನೆ ಯುದ್ಧ ಮಾಡಿದರೆ ನನ್ನ ವೀರ ಪ್ರಚಂಡತನಕ್ಕೆ ಕುಂದು ಬರುವುದು ಈ ಬಣ್ಣ ನಿನಗೆ ಪ್ರಾಣದಾನವ ಮಾಡಿದೆ ನನಗೆ ಕಿಂಕರನಾಗಿ ನನ್ನ ನಾಮವನ್ನು ಈ ಮೂರು ಲೋಕದಲ್ಲಿ ಕೊಂಡಾಡುತ್ತಾ ವೈಕುಂಠ ತಡಿಗೆ ಓಡಿ ಹೋಗಿಕೊಳ್ಳೋ ಹಿಂದಕ್ಕೆ ತಿರುಗಿ ಮಾಡಿದ್ರೆ ಮುತ್ತಡವ ಪುಂಡದಾನವ ಮಂಡ ನರಸಿಂಹ ಎಲೆ ಅತಮ್ಮನಾದಿರಣ ಕಶಿಪ ನೋಡಿ ಎನ್ನ ಭುಜಬಲದ ಪ್ರಗಮ ನನ್ನ ಭುಜಬಲದ ಪರಾಕ್ರಮ ನೀವೇನು ಮಲ್ಲಿನ ಚಂಡ ನಿನ್ನಂತ ಹದಮನ 66 ಕೋಟಿ ದೈತ್ಯರು ಒಂದು ಗೂಡಿ ಏಕಾಗಾದರೆ ಎನ್ನೋಳು ಯುದ್ಧಕ್ಕೆ ಬಂದರೆ ಕಂದ ಬಣಿಗೆ ಕಂದರಷ್ಟ ಕುಂದಗಾರ
ಏನೇ ಮಂದ ಮಧ್ಯೆ ಎಲೆ ಬುದ್ಧಿ ಸುಮ್ಮನೆ ದೇಹ ನುಡಿದರೆ ಚಂದದಿಂದ ಕೇಳಿವೆ ನನಗೆ ಒಂದನ ಗೈದು ನಿನಗೆ ಬಂದಿರೋ ಬಂಧನ ಒಂಬಾರ ಮಾಡಿ ಹಸರ ಪಾಮರ ಪಂತ ಒಂದ್ ತೊಟ್ಟ ಸೇರಿಸುವ ನಿನ್ನ ಅಂತ ಕಲ್ಪರ ಈ ಕಂದು ಕೊರಳನೆ ನಿನ್ನ ರುಂಡವಂ ಕಡಿದು ಪುಡಿದ ಚೆಂಡಿನಂತೆ ಮತ್ತು ಆಕಾಶ ಮಂಡಲಕ್ಕೆ ತೋರಿದೆ ಬಂಡ ಬಂಡ ಎಲ್ಲ ಕರ್ರ ಪಲ್ಲವದೋಳು ಮುತ್ತಿನ ಕೋದಂಡವು ಮಾರ್ತಂಡನಂತೆ ಉಬ್ಲಾರಿಸುತ್ತಿರುವುದು ನೋಡು ನೋಡು ಬಂಡ ಭ್ರಷ್ಟ ಬಂದ ದಿಗ್ತಿ ನಿನಗೆ ಕೇಳು ಹಿಂದಕ್ಕೆ ಮೋಸದಿಂದ ಅನೇಕ ರಾಜ್ಯಧರ್ಮ ಕೊಂದ ಬರಿಯಲ್ಲ ಕುಲ್ಲು ಎಲ್ಲ ಕರ ಪಲ್ಲದ ಮೇರೆ ಈ ಮುತ್ತಿನ ಕೋದಂಡವನ್ನು ನೋಡಿ ಮಾತಾಡು ಬಂಡ ಏನೇ ಪುಂಡದಾನವ ಇದೇ ಬಂಡ ಎಂಡ ಕಂಡ ಮಾಂಸಗಳನ್ನು ತಿಂದ ಮದ ಏರಿದ ಮದ ಕರಿಯಂತೆ ಕಂಡ ಕಂಡಂತೆ ಶಂಡ ಸಾಕವಾಗಿ ನುಡಿಯನ್ನು ಮಾಡಿದಿನ ಲೈ ಬಂಡ ಅದಮ ಸದನ್ನ ಎನ್ನ ಎದ ಗುಂಡಿಗೆ ಬಗಿದ ಇಬ್ಬಾಗ ಮಾಡಿ ಬಿಸಿ ರಕ್ತವನ್ನು ಸರ್ರನ ಏರೆ ಕಂಡ ಮಾಂಸಗಳನ್ನು ತೆಗೆದು ಗಂಡ ಬೆರಣಿಗಾಗಿ ದಂಡಿಗಾಗಿ ಉಣಬಡಿಸಿವೆ ಬಂಡ ಎಲ್ಲ ಸೊಲ್ಲದ ವಾಕ್ಯಗಳನ್ನು ನುಡಿದ್ರೆ ಅಲ್ಲಗಳ ಮುರಿದ ನಾಲಿಗೆ ಸರ್ರನ ಸಿಡಿಬಿಡಿವೆ ಏನೇ ತರಳಿ ತಂತ್ರಿಗೆ ಬಂದ ಬಂಧನ ಒಂಬಡಿಸಿ ಸಂತೋಷ ಒಂಬಡಿಸಿ ರಕ್ಕಸನ ಚೋರಿ ಕಂದುಗಳ ಬಂಡನಾದ ಪುಂಡರಿಕಾಕ್ಷನ ನೀಲ ಕಂಠನ ನಯನಾಗ್ರದ ದತ್ತ ಕೈಸಿಟಳ್ಳೂರಿ ಸುರಿಸುತ್ತ ಬರುತ್ತಿರೋದು ನೋಡು ನೋಡು ಎನ್ನ ಬಾಣ ಉಳಿಸ್ಕೋರಿನ್ನ ಪ್ರಾಣ ಈ ಹಿರಣ್ಯ ಕಶ್ಯಪನೆಂದರೆ ಈ ಮೂರ್ಛೆಗಳ ಎನ್ನ ಮುಂಕೈ ಹಿಡುವ ತಾಣ ನನಗಿದ್ದರೆ ಈ ಖರ ಒಂಬಿಡುದು ನೋಡ ಬುದ್ಧಿ ಸುಮ್ಮನೆ ಯುದ್ಧಕ್ಕೆ ಸನ್ನಿಹಿತನಾಗಲಾಗದೆ ಏನೇ ಆಸಾಯ ಸೂರನಾದ ಅಸುರ ಬಿಡಿ ನಿನ್ನ ಒಣ ಭೀಕರ ಬಿಡದಿದ್ದರೆ ಮಾಡುವ ನರಸಿಂಹನಮ್ಮ ಪಾಮರ ನೀನ್ಯಾವ ಮಹಾಸೂರ ನಿನ್ನ ಕರಳನ್ನ ಕಿತ್ತಿ ಮಾಡಿ ಬಿಡುವಾರ ನಿನ್ನನ್ನ ಸೇರಿಸೋ ಏನೇ ಪಾಮರ ಹಿರೈ ಪಾಷಾಂಡಿಯೇ ಗಾಳಿಗೆ ರಭಸಕ್ಕೆ ಪತಂಗವಾಗಿ ಆರಿದಂತೆ ನಿನ್ನನ್ನು ಬಿಡಿದು ಏನೇ ಶತಮೂರ್ಖನೇ ಮದಮೂರ್ಖರೇ ನಿನ್ನಂತ ಅದವರು ಇದುವರೆಗೆ ಕಾಲಿಲ್ಲವೇ ಎನ್ನೋ ತರ್ಕ ಒಂಬಿಟ್ಟು ಸಮರ್ಕ ಸಿದ್ಧನಾಗಲೇ ಬಾಮರ ಈ ಬಂಡ ಬಂದ ವ್ಯಕ್ತಿ ನೋಡು ನಿನ್ನ ಕಂಠಕ್ಕೆ ಮದಂಡ ಈ ನರಸಿಂಹ ನಮ್ಮ ಶಂಡ ಏನೇ ನಮ್ಮ ಕೋಳ ನೀನ್ ನಮ್ ಕಂಡು ಜಯಂಕರಿಸುತ್ತಿರುವುದು ನೋಡು ನೋಡಿ ಎಲ್ಲ ಹೋದಂಡ ಈ ಮೃಗರಾಜಿಯ ಏನೇ ಅದಮ್ಮ ಕಂಡಂತ ನಾನೇ ಮಹಾಪುಂಡನೆಂದು ಎಂತ ವೀರ ಪ್ರಚಂಡನ ಮುಂದೆ ಕೊಂಡಾಡಿದರೆ ಕೊಂಡಾಡಿದೆ ಬಂಡ ನಿನ್ನ ಮಂಡೆಯಂ ಕರೆದ ದಂಡದರಲ ಪುರವಾದ ದಕ್ಷಿಣ ಪ್ರಾಂತ್ಯಕ್ಕೆ ಕಳಿಸುವ ನೋಡಿ ನನ್ನ ಬರಗಳ ಕ್ರಮ ಕಶಿಪು ನಮ್ಮ ದುರ್ಜನೆ ಸಾಕು ಮಾಡೋದು ನವನಗರ್ತದೆ ಮಾಡುವುದಿದ್ದರೆ ಏನು ಮಾಡೋಣ ನರಸಿ ನಮ್ಮ ಪಾಷಾಂಡಿಯ ನನ್ನ ದೇಹವನ್ನು ವಜಿಸ ಕಜಾಯ ಮಾಡಿ ಮಜ್ಜಿಗೆ ತಗೊಂಡು ನಿನ್ನಿಂದ ಏನಾಗೋದಲ್ಲ ರಣೆಯಾಗಿ ಅದಮ್ಮ ಮಂಡೆ ಲೇಲಜ್ಜಿ ನಿನ್ನ ಮಜ್ಜಿಗೆ ಅಂತ ಕುಡು ಲಜ್ಜಿ ಇಲ್ಲನೇ ನಿನ್ನ ದೇಹವನ್ನು ಕುಡಿದು ಮಜ್ಜಿಗೆ ಅಂತ ಬಿಡುವೆ ಏನೇ ಅದಮ್ಮನಾದ ಧನುಜಾಯಿ ಭೂಮಂಡಲಕ್ಕೆ ನಾನೇ ಮಹಾರಾಜ ಎಲ್ಲ ಈ ನರಸಿಂಹ ಬಿಡು ಬಿಡು ನಿನ್ನಮ್ಮ ನಮ್ಮ ಪಾಡ ಎನ್ನಂ ಕಂಡರೆ ಎಲ್ಲ ಈ ಅದಮ್ಮ ಪುಲ್ಲ ಯಾರ್ಯಾರು ಈ ಲೋಕದವಳು ಎನ್ನ ಸರಿಸಮ ಸ್ವಾನನಂತಿ ಹತಕ್ಕೆ ಬದರ್ತಿ ಸುಮ್ಮ ರೈ ಬಂಡ ಅದಮ್ಮ ನೀನೇನು ಬರಲಿ ಎನ್ನ ಮುಸವನದ ಬರಕ್ಕನ ನಿನ್ನ ಕೈಗಳ ಸಾಯುವುದು ಇದು ನಿನ್ನ ಕರ್ಮ ನಿನಗೆ ಧೈರ್ಯ ಮಿತ್ತಿರ ಮಾಡು ಎನ್ನುವ ಸಂಗ್ರಾಮ ಬಂದ ಆಚೆ ಎಲೆ
ಕುಲದವನೇ ನೀನ್ಯಾವ ಮಹಾಬಲವಂತನೇ? ನಾನು ಬಲವಂತನಲ್ಲ ಈ ಚಂಡ. ಈ ಮಂದಾರ ಪರ್ವತದಲ್ಲಿ ಮಂಜು ಮುಸುಕಿದರೆ ಆ ಗೆರಿಗೆ ಮಹಾಭಾರವಾಗಬಲ್ಲದೆ. ನನ್ನಂತ ವೀರಾದಿ ವೀರನ ಮುಂದೆ ಆ ಮಂಜು ಸಮ ಎಲ್ಲ ಸಮಾನ. ಈ ಸಿಂಹದ ಮರಿ ಮುಂದೆ ಕಬ್ಬಿನ ಮದಯಾನವೇ ಎದೆ ಕೊಟ್ಟು ನಿಲ್ಲವದೆ. ನಿನ್ನಂತ ಮಂಡನ ಮುಂದೆ ಈ ವೀರ ಪರಾಕ್ರಮಿ ನಿಂತಿರುವನಲ್ಲ ಈ ಚಂಡ. ನಿನ್ನ ಎನ್ನ ಮುಂದೆ ಶೌರ್ಯವಂ ತೋರಿ ಬಂದರೆ ಬೆದರಬಲ್ಲವರು ಯಾರನೇ ಮೂಡ ಬಂದು ಬದಿಗೆ ತೋರಿಗೆ ಕೆಡ. ಬಹಿರಿಯಾಗಲ್ಲ ಈ ಪೋಟ ಬಿಡು ನಿನ್ನ ಮಾತ್ರ ಭೀಕರ. ನಿನ್ನ ಮಾತಿನ ಬಿಡ ಬೋರ. ನಿನ್ನ ಎಮರ್ತಿಗೆ ತುತ್ತಾಗಲಿಕ್ಕೆ ಎನ್ನತ್ತಿಗೆ ಬಂದಿರೋ ಪಾವರ ಈ ಪೊಳಿ ಪೊಳಿ ರಾಕ್ಷಸ ನಿನ್ನ ಪಡಿದ ಜನನ ಜನಕರಿಯ ಮಾಟಿಗೆ ಒಟ್ಟಾಶ ಬಂದು ಬದಿಗೆ ತೋಳಿ ನಾಶ. ನಿನಗೆ ಬಂದು ಅದೇ ಪ್ರಕಾರ ಈ ಯುದ್ಧಕ್ಕೆ ಸಿದ್ಧನಾಗಲೇ ಭ್ರಷ್ಟ. ಬಳಿಗೆ ಮುಗಿದ ನಿನ್ನ ಭ್ರಷ್ಟ. ಯುದ್ಧಕ್ಕೆ ಸನ್ನಿಹಿತನಾದ ಬಾಬುರ. ಸಾರಥಿ ಈ ನೋಡಿದಿಗೆ ಶರೀರದ ಎಲುಬುಗಳು ಹೊಟ್ಟದಂತೆ ಬಿದ್ದಿರುವುದು. ದೃಷ್ಟನಾದಿರಣ ಕಶ್ಯಪ್ ನಮ್ಕೊಂದು ದೀವಜರ ಬಂಧನ ಪಾರು ಮಾಡಿದರು. ಸರತೆ ಎನ್ನ ಭಕ್ತಾರ ಉದ್ಧಾರಕ್ಕಾಗಿ ಈ ಅವತಾರಗಳ ಮೆತ್ತಿ ಈ ಭೂಮಿಗೆ ಇಳಿದು ಬಂದರು. ಆ ಸರತೆ ಈ ರಾಕ್ಷಸ ಕಿತ್ತಿ ಈ ದಳಿಗೆ ಉಳಿಸಿಬಿಟ್ಟನು. ಆ ಸರತೆ ಉಳಿದ ಹಸಿರು ಎಲ್ಲಿರೋದು ಅವರನ್ನು ತೋರೋ ಜಗತ್ತೆ. ಅದು